ನಮಸ್ಕಾರ. ಪ್ರಕೃತಿ ಪ್ರಿಯರೆಲ್ಲರಿಗೂ LifeAtNatureಗೆ ಸ್ವಾಗತ. ಪಂಚಭೂತಗಳ ತತ್ವವನ್ನು ಅನುಸರಿಸಿ ಪ್ರಕೃತಿಯನ್ನು ಒಳಗೊಂಡು ನಮ್ಮ ದೇಹ ಪ್ರಕೃತಿಯನ್ನು ಕಾಡ್ತಾ ಇರುವಂತಹ ಗುಣಪಡಿಸಲಿಕ್ಕಾಗದೇ ಇರೋ ಎಲ್ಲ ದೀರ್ಘಕಾಲೀನ ಸಮಸ್ಯೆಗಳನ್ನು ಪ್ರಾಕೃತಿಕವಾಗಿ ನಿಯಂತ್ರಿಸಿ ಉತ್ತಮ ಹಾಗೆಯೇ ಆರೋಗ್ಯಯುತ ಜೀವನವನ್ನು ನಿಮ್ಮದಾಗಿಸ್ಕೊಳ್ಳಿಕ್ಕೆ ನಿಮ್ಮೊಂದಿಗಿರುವಂಥದ್ದೇ ಈ ನಿಮ್ಮ LifeAtNature. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನ್ಯಾಚುರೋಪತಿಯ ಪ್ರಿನ್ಸಿಪಲ್ಗಳು ಅಥವಾ ಪ್ರಕೃತಿ ಚಿಕಿತ್ಸೆಯ ತತ್ವಗಳು ಅಂತ ಏನು ಹೇಳ್ತೀವಿ, ಆ ತತ್ವಗಳು ಯಾವ್ದು ಅದು ನಮಗೆ ಹೇಗೆ ಸಹಾಯವನ್ನು ಮಾಡುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ನಾವು ಶಾಲಾ ಕಾಲೇಜ್ಗಳಲ್ಲಿ ಓದ್ತಾ ಇರುವಾಗ ನಾವು ಹಲವಾರು ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಾ ಇದ್ವಿ, ಆಟವನ್ನು ಆಡ್ತಾ ಇದ್ವಿ, ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ವಿ, ಸ್ಟೇಜ್ ಆ್ಯಕ್ಟಿವಿಟೀಸ್ಗಳನ್ನು ಮಾಡ್ತಾ ಇದ್ವಿ, ಕ್ಲಾಸ್ ರೂಮ್ಗಳಲ್ಲಿ ನಮ್ಮನ್ನು ನಾವು ಕೂರಿಸ್ಕೊಂಡು ಓದೋ ಅಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ವಿ. ಹೀಗೆ ಹಲವಾರು ಸಂದರ್ಭಗಳಲ್ಲಿ ನಮ್ಮನ್ನು ನಾವು ವ್ಯಕ್ತಪಡಿಸ್ಕೊಳ್ತಾ ಇದ್ರೂ ಒಬ್ಬರ ಕಣ್ಣು ಮಾತ್ರ ಯಾವಾಗಲೂ ನಮ್ಮ ಮೇಲೆ ಸ್ಟ್ರಿಕ್ಟಾಗಿ ನಿಗಾ ವಹಿಸ್ತಾ ಇರ್ತಿತ್ತು. ಅವರನ್ನೇ ನಾವು ಹೆಡ್ ಮಾಸ್ಟರ್ ಅಥವಾ ಪ್ರಿನ್ಸಿಪಾಲ್ ಅಂತ ಕರಿತೀವಿ ಅಲ್ವಾ. ಅವರು ತುಂಬ ಸ್ಟ್ರಿಕ್ಟ್ ಆಗಿದ್ದಾರೆ ಅಂತ ಹೇಳಿ ನಮಗೆ ಆ ವೇಳೆಗೆ ಅನಿಸಿದರೂ ಕೂಡ ನಮ್ಮ ಶ್ರೇಯೋಭಿವೃದ್ಧಿಗಾಗಿ, ನಮ್ಮ ಒಳಿತಿಗಾಗಿ ಅವರು ಎಲ್ಲ ನಿಬಂಧನೆಗಳನ್ನು ನಮ್ಮ ಮೇಲೆ ಹೇರ್ತಾ ಇದ್ರು ಅಲ್ವಾ. ಹಾಗೆಯೇ ಈ ಪ್ರಕೃತಿ ಮಾತೆ ಏನಿದೆ, ಪ್ರಕೃತಿ ಮಾತೆ ಕೆಲವೊಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನು ಅಥವಾ ತತ್ವಗಳನ್ನು ಅಳವಡಿಸ್ಕೊಟ್ಟಿದ್ದಾಳೆ. ಆ ತತ್ವಗಳನ್ನು ನಾವು ಪಾಲನೆಯನ್ನು ಮಾಡೋದ್ರಿಂದಾಗಿ ನಮ್ಮ ಜೀವನವನ್ನು ಉತ್ತಮ ಪಡಿಸ್ಕೊಳ್ಬಹುದು, ಹಾಗೆ ಈ ಎಲ್ಲ ಕಾಯಿಲೆಗಳಿಂದ ನಾವು ದೂರವಿರಬಹುದು. ಅದರಲ್ಲಿ ಮೊಟ್ಟ ಮೊದಲನೇ ತತ್ವ ಅಂತಂದರೆ ಯಾರಿಗೂ ನಾವು ಹಾರ್ಮನ್ನು ಮಾಡಬಾರ್ದು ಅಂತ ಹೇಳೋ ಅಂಥದ್ದು ಪ್ರಕೃತಿ ಮಾತೆಯ ಮೊಟ್ಟ ಮೊದಲನೇ ತತ್ವ. ನೋಡಿ, ನಾವು ಯಾರಿಗಾದರೂ ಕೆಡುಕನ್ನು ಬಯಸಿ ಅಥವಾ ಕೆಟ್ಟದ್ದನ್ನು ಮಾಡೋದ್ರಿಂದ ನಮಗೇನು ಸಿಗುತ್ತೆ ಹೇಳಿ? ಒಂದು ದುಃಖ ಅಥವಾ ನೋವು, ಆ ನಂತರದಲ್ಲಿ ಒಂದು ಹಿಂಸೆಯ ಮನೋಭಾವ ನಮ್ಮಲ್ಲಿ ಉಳಿದು ಹೋಗುತ್ತೆ ಬಿಟ್ಟರೆ ಅದರಿಂದಾಗಿ ನಮಗೆ ಆಗುವಂತಹ ಲಾಭ ಯಾವುದೂ ಇಲ್ಲ ಅಲ್ವಾ. ಹಾಗಾಗಿ ನಾವು ಯಾರಿಗೇ ಆಗಲಿ, ಪ್ರಕೃತಿಗೆ ಆಗಲಿ ಅಥವಾ ಹೊರಗಡೆ ಯಾವುದೋ ಒಂದು ವ್ಯಕ್ತಿಗಾಗಲಿ, ಸಮಾಜಕ್ಕಾಗಲಿ ಯಾವತ್ತೂ ಕೆಡಕನ್ನು ಬಯಸಬಾರ್ದು, ಕೆಡಕನ್ನು ಮಾಡಬಾರ್ದು. ಅದೇ ರೀತಿಯಾಗಿ ನಮ್ಮ ಶರೀರಕ್ಕೂ ಸಹ ನಾವು ಕೆಡಕನ್ನು ಮಾಡಿಕೊಳ್ಬಾರ್ದು. ಅಂತಂದರೆ ರಾಂಗ್ ವೇ ಆಫ್ ಲೈಫ್ ಸ್ಟೈಲ್ ಆ್ಯಂಡ್ ಫುಡ್ ಹ್ಯಾಬಿಟ್ಸ್ ಅಂತ ಹೇಳ್ತೀವಿ. ಯಾವುದೋ ಒಂದು ಕೃತ್ರಿಮವಾಗಿರುವಂತಹ ಕೆಮಿಕಲ್ಸ್ಗಳ ಯುಕ್ತವಾಗಿರುವಂತಹ ಆಹಾರವನ್ನು ಸೇವನೆಯನ್ನು ಮಾಡ್ತಾ ಹೋಗೋದು, ಯಾಂತ್ರೀಕೃತ ಜೀವನವನ್ನು ನಡೆಸ್ತಾ ಹೋಗೋದು, ಇಂಥದ್ದನ್ನು ಮಾಡ್ತಾ ಇರೋದ್ರಿಂದ ನಮ್ಮ ಶರೀರಕ್ಕೆ ನಾವು ಕೆಡಕನ್ನು ತಂದು ಕೊಡ್ತಾ ಇದ್ದೇವೆ ಇವತ್ತಿನ ದಿನದಲ್ಲಿ ಅಲ್ವಾ. ಹಾಗಾಗಿ ಇಂತಹ ಒಂದು ನಮ್ಮನ್ನೇ ನಾವು ಕೆಡಿಸ್ಕೊಳ್ಳುವಂತಹ ಒಂದು ಜೀವನ ವಿಧಾನವನ್ನು ಬದಲಾಯಿಸ್ಕೊಳ್ಬೇಕು ನಾವು. ನಮಗೂ ಹಾಗೂ ಪರರಿಗೂ, ಸಮಾಜಕ್ಕೂ, ಯಾರಿಗೂ ಒಂದು ಕೆಡುಕನ್ನು ಬಯಸಬಾರದು, ಕೆಡುಕನ್ನು ಮಾಡಬಾರದು ಅಂತ ಹೇಳುವಂಥದ್ದು ಪ್ರಕೃತಿ ಮಾತೆಯ ಮೊಟ್ಟ ಮೊದಲನೇ ತತ್ವ. ಹಾಗೆಯೇ ಪ್ರಕೃತಿಯ ಎರಡನೇ ತತ್ವ ಅಂತಂದರೆ ಬಾಡಿ ಹೀಲ್ಸ್ ಇಟ್ ಸೆಲ್ಫ್ ಅಂತ ಹೇಳ್ತೀವಿ. ನಮ್ಮ ಶರೀರಕ್ಕೆ ಎಲ್ಲ ಬರುವಂತಹ ರೋಗ ರುಜಿನಗಳನ್ನು ಒಂದು ಗುಣಪಡಿಸಿಕೊಳ್ಳುವಂತಹ ಪವರ್ ಅಥವಾ ಶಕ್ತಿ ಒಳಗಡೆ ಅಡಕವಾಗಿದೆ. ನಾವು ಅದನ್ನು ಎಲ್ಲೋ ಹೊರಗಡೆ ಹುಡುಕಬೇಕಾಗಿಲ್ಲ, ಅದನ್ನು ತೆಗಿಬೇಕಾಗಿಲ್ಲ ಅಲ್ವಾ. ನಮ್ಮ ಶರೀರದ ಒಳಗಡೆನೇ ಆ ಒಂದು ಶಕ್ತಿ ಇದೆ, ಆ ಒಂದು ಪವರ್ ಇದೆ. ನಾವು ಆ ಶಕ್ತಿಯನ್ನು ಹುಡುಕಬೇಕು, ಒಳಮುಖವಾಗಿ ನಮ್ಮನ್ನು ನಾವು ಹರಿಸ್ಕೊಳ್ಬೇಕು. ಅದರಿಂದಾಗಿ ನಾವು ದೀರ್ಘಕಾಲೀನ ರೋಗಗಳನ್ನು, ಎಲ್ಲ ಕಾಯಿಲೆಗಳನ್ನು ಗುಣಪಡಿಸ್ಕೊಳ್ಳೋದಕ್ಕೆ ಸಾಧ್ಯವಿದೆ. ಹಾಗಾಗಿ ಬಾಡಿಗೆ ಇರುವಂತಹ ಈ ಒಂದು ಚೈತನ್ಯವನ್ನು, ಈ ಒಂದು ಶಕ್ತಿಯನ್ನು ಜಾಗೃತಗೊಳಿಸ್ಕೊಂಡು ನಾವು ನಮ್ಮ ರೋಗ ರುಜಿನಗಳನ್ನು ಹಿಮ್ಮೆಟ್ಟಿಸ್ಕೊಳ್ಬೇಕು ಅಂತ ಹೇಳೋದು ಈ ಒಂದು ಪ್ರಕೃತಿ ಮಾತೆಯ ಎರಡನೇ ತತ್ವ. ಹಾಗೆಯೇ ಪ್ರಕೃತಿ ಮಾತೆಯ ಮೂರನೇ ತತ್ವ ಅಂತಂದರೆ ನೋಡಿ, ಎಲ್ಲ ರೋಗ ರುಜಿನಗಳು ಕಲ್ಮಶದಿಂದಾಗಿ ಅಥವಾ ಅಕ್ಯುಮಿಲೇಷನ್ ಆಫ್ ಟಾಕ್ಸಿಕ್ ಮ್ಯಾಟರ್ಸಿಂದಾಗಿ ಆಗಿದೆ ಅಂತ ಹೇಳುತ್ತೆ. ಅಂತಂದರೆ ಅಕ್ಯುಮಿಲೇಷನ್ ಆಫ್ ದ ಟಾಕ್ಸಿಕ್ ಮ್ಯಾಟರ್ಸ್ ಈಸ್ ದ ರೂಟ್ ಕಾಸ್ ಆಫ್ ದ ಡಿಸೀಸ್ ಅಂತ ಹೇಳಿ ನಮಗೆ ಕಲಿಸ್ಕೊಟ್ಟಿದ್ದಾರೆ. ಅಂತಂದರೆ ಎಲ್ಲ ವಿಷವಸ್ತುಗಳು, ಬೇಡದೇ ಇರುವಂತಹ ಕಲ್ಮಶಗಳು ನಮ್ಮ ಶರೀರದೊಳಕ್ಕೆ ಪ್ರತಿನಿತ್ಯ ಸೇರ್ಕೊಳ್ತಾ ಹೋಗೋದ್ರಿಂದ ಮುಂದೊಂದು ದಿವಸ ಅದು ಕಾಯಿಲೆಯಾಗಿ ನಮ್ಮ ಎದುರಿಗೆ ಗೋಚರವಾಗುತ್ತೆ. ಹಾಗಾಗಿ ಈ ಒಂದು
ಟಾಕ್ಸಿಕ್ ಮೆಟೀರಿಯಲ್ಸ್ ಅಥವಾ ಕಲುಷಿತ ವಸ್ತುಗಳು ನಮ್ಮಲ್ಲಿ ಸೇರ್ಪಡೆಯಾಗೋದೇನಿದೆ ಅದೇ ರೋಗಕ್ಕೆ ಮೂಲ ಕಾರಣ. ಈ ಮೂಲ ಕಾರಣವನ್ನು ಹುಡುಕಿ ಆ ಮೂಲ ಕಾರಣವನ್ನು ನಾವು ನಿರ್ಮೂಲನೆ ಮಾಡಿದಾಗ, ಪ್ರಾಕೃತಿಕ ಚಿಕಿತ್ಸೆಗಳನ್ನು ಅನುಸರಿಸಿಕೊಂಡು ಆ ಮೂಲ ಕಾರಣವನ್ನು ಶರೀರದಿಂದ ಹೊರಗೆ ಹಾಕಿದಾಗ ನಾವು ಸಂಪೂರ್ಣವಾಗಿ ಆರೋಗ್ಯನ ಹೊಂದಲಿಕ್ಕೆ ಸಹಾಯವಾಗುತ್ತೆ ಅಂತ ಹೇಳಿ ಮತ್ತೆ ಪ್ರಕೃತಿ ನಮಗೆ ಈ ಒಂದು 3ನೆಯ ತತ್ವವನ್ನು, ಹಾಗೆಯೇ ಪ್ರಕೃತಿ ಮಾತೆಯ 4ನೇ ತತ್ವ ಅಂತಂದರೆ ಪ್ರಿವೆಂಟ್ ಮಾಡೋದು ರೋಗವನ್ನು ಟ್ರೀಟ್ ಮಾಡೋದಕ್ಕಿಂತ ತುಂಬ ಅತ್ಯುತ್ತಮವಾಗಿರೋವಂಥದ್ದು. ಅಂತಂದರೆ ಪ್ರಿವೆನ್ಷನ್ ಈಸ್ ಬೆಟರ್ ದ್ಯಾನ್ ಕ್ಯೂರ್ ಅಂತ ಹೇಳ್ತಾರೆ. ಅಂತಂದರೆ ಯಾವುದೋ ಒಂದು ಕಾಯಿಲೆ ಮುಂದೆ ಅತ್ಯಂತ ದೊಡ್ಡದಾಗಿ ಅದು ನಮ್ಮ ಎದುರಿಗೆ ಬಂದು ನಿಲ್ಲತ್ತೆ ಅಂತ ಆದರೆ ಅದರ ಸಂಜ್ಞೆಗಳು, ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ, ಅದರ ಸಂಜ್ಞೆಗಳು ಇವತ್ತು ನಮಗೆ ಗೊತ್ತಾದರೆ ಇಲ್ಲಿಯೇ ಅದನ್ನು ನಾವು ಯಾವುದೋ ಕೆಲವೊಂದು ಉಪಾಯಗಳನ್ನು ಅನುಸರಿಸಿ ಅವುಗಳನ್ನು ಇಲ್ಲಿಯೇ ನಿಯಂತ್ರಣಗೊಳಿಸ್ಕೊಳ್ಳೋದು ನಮ್ಮ ಒಂದು ಬುದ್ಧಿವಂತಿಕೆ ಅಂತ ಹೇಳ್ಬೋದು. ಅದನ್ನು ಮತ್ತೆ ದೊಡ್ಡದಾಗಿ ಬೆಳೆದು ಅದು ಮುಂದೊಂದು ದಿವಸ ದೊಡ್ಡ ಕಾಯಿಲೆಯಾಗಿ ನಮ್ಮಲ್ಲಿ ಉಲ್ಬಣಗೊಳ್ಳೋದಕ್ಕಿಂತನೂ ನಾವು ಮೊದಲೇ ಅದನ್ನು ನಿಯಂತ್ರಣವನ್ನು ಮಾಡಿಕೊಂಡ್ರೆ, ಮೊದಲೇ ನೀವು ದಿನಚರ್ಯವನ್ನು, ಋತುಚರ್ಯವನ್ನು, ಆಯುರ್ವೇದದಲ್ಲಿ ಋತುಚರ್ಯವನ್ನು ಹೇಳ್ತಾರೆ, ದಿನಚರ್ಯವನ್ನು ಹೇಳ್ತಾರೆ. ಈವನ್ ನಾವು ನ್ಯಾಚುರೋಪತಿಯಲ್ಲಿ ಕೂಡ ದಿನಚರ್ಯವನ್ನು ಹೇಳ್ತೇವೆ. ಇಂತಿಂಥ ಒಂದು ಪ್ರಕೃತಿಯ ವ್ಯಕ್ತಿಗಳು ಇಂತಿಂಥ ದಿನಚರ್ಯವನ್ನು ಪಾಲನೆಯನ್ನು ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ನಾವು ನಿಯಮಗಳನ್ನು ಪಾಲಿಸ್ಕೊಳ್ತಾ ಹೋಗ್ತೇವೆ. ಅಂತಹ ನಿಯಮಗಳನ್ನು ಪಾಲಿಸ್ಕೊಳ್ತಾ ಹೋಗೋದ್ರಿಂದ ನಿತ್ಯ ಜೀವನದಲ್ಲಿ ಈ ಒಂದು ಪ್ರಾಕೃತಿಕ ಉಪಾಯಗಳನ್ನು ಅಳವಡಿಸ್ಕೊಂಡು ಹೋಗೋದ್ರಿಂದ ಮುಂದೆ ಬರುವಂತಹ ಕಾಯಿಲೆಗಳನ್ನು ಇವತ್ತು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು ಅಥವಾ ಪ್ರಿವೆನ್ಷನನ್ನು ಮಾಡ್ಕೊಳ್ಬಹುದು. ಹಾಗಾಗಿ ಯಾವತ್ತು ನಾವು ಪ್ರಿವೆನ್ಷನನ್ನು ಮಾಡ್ಕೊಳ್ತೇವೋ ಮುಂದೆ ಅದು ದೊಡ್ಡ ಕಾಯಿಲೆಯಾಗಿ ಬದಲಾಗೋದಿಲ್ಲ. ಅದನ್ನು ನಾವು ಇಲ್ಲೇ ಕಡಿತಗೊಳಿಸಬಹುದು, ನಮ್ಮ ಆರೋಗ್ಯವನ್ನು ಅತ್ಯಂತ ಚೆನ್ನಾಗಿ ಮುಂದುವರಿಸ್ಕೊಂಡು ಹೋಗ್ಬೋದು. ಹಾಗಾಗಿ 4ನೆಯ ಒಂದು ತತ್ವವಾಗಿ ಪ್ರಕೃತಿ ಮಾತೆ ನಮಗೆ ಕೊಟ್ಟಿರುವಂಥದ್ದು ಅಂತಂದರೆ ಅದನ್ನು ನೆನಪಿಟ್ಕೊಳ್ಬೇಕು ನಾವು. ಪ್ರಿವೆನ್ಷನ್ ಈಸ್ ಬೆಟರ್ ದ್ಯಾನ್ ಕ್ಯೂರ್. ನಾವು ರೋಗ ನಿಗ್ರಹವನ್ನು ಮಾಡ್ಕೊಳ್ಳೋದೇ ರೋಗ ಉಲ್ಬಣ ಆಗದೇ ಇರೋ ಹಾಗೆ ಮಾಡ್ಕೊಳ್ಳೋದಕ್ಕೆ ಅತ್ಯಂತ ಸಹಾಯವನ್ನು ಮಾಡ್ತಾ ಹೋಗುತ್ತೆ. ಹಾಗೆಯೇ 5ನೇ ತತ್ವ ಅಂತಂದರೆ ಇಡೀ ಶರೀರವನ್ನು ಒಂದು ಅಂತ ಭಾವಿಸಿ ಒಂದು ಚಿಕಿತ್ಸಾ ವಿಧಾನವನ್ನು, ಒಂದು ಆಹಾರ ಪದ್ಧತಿಯನ್ನು ರೂಢಿಸ್ಕೊಳ್ಳೋ ಅಂಥದ್ದು. ಈಗ ನಾವು ಮಾಡರ್ನ್ ಸೈಂಟಿಫಿಕ್ ಮೆಥಡ್ಸಿಗೆ ಹೋದರೆ ನೀಗೆ ಬೇರೆ ಡಾಕ್ಟರ್, ಹಾರ್ಟಿಗೆ ಬೇರೆ ಡಾಕ್ಟರ್, ಲಂಗ್ಸಿಗೆ ಬೇರೆ ಡಾಕ್ಟರ್, ಅಥವಾ ಇನ್ನೊಂದು ಬೇರೆ ಬೇರೆ ನಮ್ಮ ಅವಯವಗಳಿಗೆ ಬೇರೆ ಬೇರೆ ಡಾಕ್ಟರ್ಸ್ಗಳನ್ನು ನಾವು ಸಂದರ್ಶನವನ್ನು ಮಾಡ್ತಾ ಹೋಗ್ತೀವಿ, ಅವರ ಸಲಹೆಗಳನ್ನು ತಗೊಳ್ಕೊಳ್ತಾ ಹೋಗ್ತೀವಿ ಅಲ್ವಾ. ಆದರೆ ಪ್ರಕೃತಿ ಚಿಕಿತ್ಸೆಯಲ್ಲಿ ಪ್ರಕೃತಿ ಮಾತೆ ಇಡೀ ಶರೀರವೂ ಒಂದು ಅಂತ ಹೇಳಿ ಆ ಒಂದು ಚಿಕಿತ್ಸಾ ವಿಧಾನಗಳನ್ನು ಮಾಡಿಕೊಟ್ಟಿದ್ದಾಳೆ. ಹಾಗಾಗಿ ಇಡೀ ಶರೀರವೇ ಒಂದು ಅಂತ ಭಾವಿಸಿ ಆ ಒಂದು ರೋಗ ಲಕ್ಷಣಗಳನ್ನು ಕಂಡು ಹಿಡಿದುಕೊಂಡು ರೂಟ್ ಕಾಸ್ ಆಫ್ ದ ಡಿಸೀಸ್, ಎಲ್ಲಿ ಆ ಕಲುಷಿತ ವಸ್ತುಗಳು ಅಡಕವಾಗಿದೆ ಅನ್ನೋದನ್ನು ಹುಡುಕಿ ಅಲ್ಲಿಗೆ ಚಿಕಿತ್ಸೆಯನ್ನು ಕೊಡೋದ್ರ ಮುಖಾಂತರವಾಗಿ ಇಡೀ ಶರೀರವು ಆರೋಗ್ಯಯುತವಾಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ತಲೆನೋವು ಬಂದಿದೆ ಅಂತಂದರೆ ಎಷ್ಟೋ ಜನಕ್ಕೆ ಕಾನ್ಸ್ಟಿಪೇಷನ್ ಇರೋದ್ರಿಂದ ತಲೆನೋವು ಬರುತ್ತೆ. ಅಂತಂದರೆ ಮಲಬದ್ಧತೆಯಾದಾಗ ತಲೆನೋವು ಬರೋ ಅಂಥ ಒಂದು ಸಂದರ್ಭವೇ ಜಾಸ್ತಿ ಇರುತ್ತೆ. ಹಾಗಾದರೆ ತಲೆಯಲ್ಲಿದೆ ಅಥವಾ ಕಾನ್ಸ್ಟಿಪೇಷನ್ ಆಗುವಂಥದ್ದೆಲ್ಲಿದೆ, ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಂತ ಹೇಳಿದರೆ ಇಡೀ ಶರೀರವನ್ನು ಒಂದು ಅಂತ ಹೇಳಿ ಭಾವಿಸ್ಕೊಂಡು ನಾವು ಯಾವಾಗ ಚಿಕಿತ್ಸೆಯನ್ನು ಕೊಡ್ತೀವೋ ಅಥವಾ ಯಾವಾಗ ನಮ್ಮನ್ನು ನಾವು ಟ್ರೀಟ್ ಮಾಡ್ಕೊಳ್ತೀವೋ ಆವಾಗ ನಮಗೆ ಅದರ ಲಾಭಗಳು ಹೆಚ್ಚು ದೊರೀತಾ ಹೋಗುತ್ತೆ, ಆ ಚಿಕಿತ್ಸೆಯ ಫಲ ಹೆಚ್ಚು ದೊರೀತಾ ಹೋಗುತ್ತೆ. ಇದು ಪ್ರಕೃತಿ ಮಾತೆ ಹಾಕ್ಕೊಟ್ಟಿರುವಂತಹ 5ನೇ ತತ್ವ. ಈ ಎಲ್ಲ ತತ್ವಗಳನ್ನು ನಾವು ಅನುಸರಿಸ್ಕೊಂಡು ಅಳವಡಿಸ್ಕೊಂಡು ಹೋಗೋದಷ್ಟೇ ನಮಗೆ ಇರೋವಂತಹ ಈ ಒಂದು ನಿತ್ಯ ಕರ್ಮ ಅಷ್ಟೇ. ಹಾಗಾಗಿ ಪ್ರತಿನಿತ್ಯ ಈ ಎಲ್ಲ ತತ್ವಗಳನ್ನು ಅನುಸರಿಸಬೇಕು, ಅಳವಡಿಸ್ಕೊಂಡು ಹೋಗಬೇಕು, ಅದರ ಪಾಲನೆಯನ್ನು ಮಾಡ್ಕೊಂಡು ಹೋಗಬೇಕು. ಆವಾಗ ನಾವು ಅತ್ಯಂತ ಆರೋಗ್ಯಪೂರ್ಣವಾಗಿರಲಿಕ್ಕೆ, ನಮ್ಮ ಇಮ್ಯುನಿಟಿಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ, ನಾವು ಮುಂಬರುವಂತಹ ರೋಗಗಳನ್ನು ತಡೆಗಟ್ಟೋದಕ್ಕೆ ಸಹಾಯವಾಗ್ತಾ ಹೋಗುತ್ತೆ. ಈ ಒಂದು ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂಥೇಳಿ ನಾನು ಭಾವಿಸ್ತಾ ಹೋಗ್ತೇನೆ. ಇಂತಹ ಹಲವಾರು ಮಾಹಿತಿಪೂರ್ಣ ವಿಡಿಯೋದೊಂದಿಗೆ ಪುನಃ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ನಿತ್ಯದಲ್ಲಿ ಪ್ರಕೃತಿ ಚಿಕಿತ್ಸೆಯನ್ನೇ ಒಂದು ಮುಖ್ಯ ಭಾಗವಾಗಿ ಇಟ್ಕೊಂಡು ಆ ನೀತಿಗಳನ್ನು ಅನುಸರಿಸ್ತಾ ಹೋಗಿ, ಅಳವಡಿಸ್ಕೊಳ್ತಾ ಹೋಗಿ ಅಂತ ಹೇಳಿ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ತೆ.